हिडू टालीवुड कॉलीवुड बॉलीवुड सिनेलोक कलरफुल सुद्दी जो गली गलिय गासिप सखत् एंटरटेनमेंट स्पेशल कार्यक्रम सिने न्यूज के स्वागत नानु लीला श्रीनिवास सिनेमा तनक तोंदरे सिनेमा रिलीज मेले पैरसी टेंशन पैरसी सुलिके हीरो सिनेमा कूड़ा सिलुकिद्दु चित्रतंड बेसर व्यक्तपडिसिदे कोरोना संकष्टदल्लि सिनेमा क्षेत्रक्कू एटु बिद्दिद्दु अर्धक्के निंतिद्द सिनेमा पूर्ति माडि रिलीज माडिद्रे पैरसी चित्रतंडक्के मत्तोंदु कोरोना काटदंते परिणमिसिदे इदीग ऋषभ शेट्टि निर्मिसि नटिसिरुव हीरो सिनेमा कळेद शुक्रवार बिडुगडेयागित्तु इंटरेस्टिंग कथा हंदर चित्रकथे प्रेक्षक मनोरंजने यशस्वी हीरो के पैरसी हवली सिलुकिदे हीरो सिनेमा पैरसी बगे चित्रद नायक निर्मापक ऋषभ शेट्टी बेसर व्यक्तपडिसिद्दु सोशल मीडिया नोवन्न होरहाकिद्दारे कोरोना लाक्डौन संदर्भदल्लू कूड जनरिगे मनोरंजने उद्देशदिंद सिनेमा माडिद्वि सिनेमा बिडुगडेयागि ओळ्ळेय रेस्पान्स कूड पडेदुकोंडित्तु आदरे इंतह समयदल्लि पैरसी एदुरागिदे आंटी पैरसी तंड जो कुछ वेबसैट पैरसी लिंक डिलीट पूर्तिया लिंक डिलीट साध्यव पैरसी विचार चित्रमंदिर मालिक बू ऋषभ शेट्टी असमाधान होरहाकिद्दु चित्रमंदिर कैमरा मोबाइल तेक रेकॉर्ड हेगे अनुवे इदे वे पैरसी वेबसैट निषेध याके आगे बू ऋषभ प्रश्न एरडु कड़ेगळल्लि रनिंग सक्सेस्फुली ओंदु थियेटरल्ली इन्नोंदु पैरसीली भाळ बेजारिन विषय अंतंद्रे इडी ऊरु मलगिद्दाग ओंदु आडियन्स गे ओंदु एंटरटेन माडोण अन्नो ओंदु इंटेंशनल्ली तुंबा क्विक आगि ओंदु सिनिमा माडक कोडुत्तीवि अदक्के नावु अदन्न याव प्लाट्फार्म अल्लि हाक्तीवि अन्नो ओंदु अंदाजु सिगल्ल नमगे लेटर थियेटर ओपन आदाग नावु ओके अदक्के तक्कनंत एल्ल केलसगळन्नु माड्कोंडु थियेटर तगोंबिड्तीवि बहुत जन प्रेक्षक सिनेमा तुम इष्ट आगते तुम अद्भुत रिव्यूस को बट सिनेमा रिलीज़ आगे मूरने दिन के इवतु पैरसी कापी हरदाड़ता नम लिटरली आंटी पैरसी टीम जो कूतको ना लिंक तेजु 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 कंटिन्यूअसली बर्तने सो वो थियेटर वे कैमरा तक होंगे इडी सिनेम शूटी अदान अपलोड थियेटर वो रेस्पासीबिटी आगे वो वो वर्ष चिल्ड्रे नमें थियेट्रे ओपन अंतर्रेव थियेट्र ओपन ओपन अदर सिनेमा शुरुआत मोबाइल बेरे कैमरा हे अलो शूट नन अर्थ आती है तुम जन इतने ध्वनि एतर नम नम बुड़क बंदा नम गुत इनफैक्ट नहीं कहबाव मतदातील नान किरी टाइम मतडता सेम टाइम यू वेबसाइट यू आप कारण इवतु ब्यान बट इंत पोर्टल इंत वेबसाइट ऐन ब्यान गोतिल जन रिक्वेस्ट अस्े नन के सोशल मीडिया प्लैटफार्मी नानून सिंत लिंक अटलीस्ट नम कल अद्वन तेयो प्रयत्न संपूर्ण निल्स के नम कईलू साध्य अटलीस्ट जन साकार थियेट्रे सिम नोड़े मोस्टली सिनेमा चित्ररंग उलिये अंदी ओटली कोरोना चेतरिसिकोळ्ळुत्तिद्द चित्ररंगक्के पैरसी हावळी शुरुवागिदे इदन्न बेरु समेत कित्तु हाकदे ओदरे चित्ररंगक्के हुळिकालविल्ल ई निट्टिनल्लि चित्ररंग हागू चित्रतंड याव रीति हेज्जे इडुत्तदे एन्नुवुदन्न कादु नोडबेकिदे ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ನಡೆಯುವ ಬಿಗ್ ಬಾಸ್ ನಲ್ಲಿ ಒಳಕ್ಕೆ ಮೊದಲ ಕಂಟೆಸ್ಟೆಂಟ್ ಆಗಿ ಕಾಲಿಟ ಟಿಕ್ಟಾಕ್ ಸ್ಟಾರ್ ಧನುಶ್ರೀ ಮೊದಲ ವಾರವೇ ನಾಮಿನೇಟ್ ಆಗಿ ಹೊರಬಂದಿದ್ದಾರೆ ಮೇಕಪ್ ವಿಷಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ಸುದ್ದಿಯಲ್ಲಿದ್ದ ಧನುಶ್ರೀ ಬಿಗ್ ಬಾಸ್ 8ನೇ ಸೀಸನ್ನ ಮೊದಲನೇ ವಾರವೇ ಎಲಿಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ರಿಯಾಲಿಟಿ ಶೋ ಆರಂಭವಾಗಿ ಒಂದು ವಾರವಾಗಿದ್ದು ಶೋ ರೂಲ್ಸ್ ಪ್ರಕಾರ ವಾರಕ್ಕೆ ಒಬ್ಬರಂತೆ ಹೊರನಡೆಯುತ್ತಾರೆ ಹಾಗೆಯೇ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ವಾರಕ್ಕೊಮ್ಮೆ ಸ್ಪರ್ಧಿಗಳ ಜೊತೆ ಮಾತುಕತೆ ನಡೆಸಿ ಎಲಿಮಿನೇಟ್ ಗುಂಪಿನಲ್ಲಿರುವ ಒಬ್ಬರನ್ನ ಮನೆಯಿಂದ ಹೊರಗೆ ಕರೆಯುತ್ತಾರೆ ಹಾಗೆಯೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಟಿಕ್ಟಾಕ್ ಸ್ಟಾರ್ ಧನುಶ್ರೀ ಹೊರಗೆ ಬಂದಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ವಾರವೇ ನಾಮಿನೇಟ್ ಆಗಿದ್ದ ಶುಭಾ ಪುಂಜಾ ಧನುಶ್ರೀ ನಿರ್ಮಲಾ ವಿಶ್ವನಾಥ್ ಹಾಗೂ ರಘುಕೂಡ ಅವರಲ್ಲಿ ಧನುಶ್ರೀ ಇದೀಗ ಮನೆಯಿಂದ ಹೊರಬಂದಿದ್ದಾರೆ इन बिग् बॉस मन के मोदलने स्पर्धिया हम धनुश्री हो बरदरलू मोदल स्पर्धिया अंदे शोन दिन वो विचार के बहला चर्चे बिग् बॉस मन स्नान मेकअप माडिकोंडे होगुत्तिद्दरु धनुश्री इदु सक ट्रोल आगित्तु कूड ई बग्गे किच्च सुदीप कूड प्रश्ने
ಆಗ ಧನುಶ್ರೀ ನೀಡಿದ ಉತ್ತರಗಳು ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬಂದ ಧನುಶ್ರೀಗೆ ಸುದೀಪ್ ಮೇಕಪ್ ಗೆ ಯಾಕಷ್ಟು ಕಾನ್ಸಂಟ್ರೇಟ್ ಆಗಿರ್ತೀರಾ ಎಂದು ಕೇಳಿದಕ್ಕೆ ಮೇಕಪ್ ಹಾಕೊಂಡ್ರೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ಎಂದು ಧನುಶ್ರೀ ಉತ್ತರಿಸಿದ್ದಾರೆ. ಇನ್ನು ಇದಕ್ಕೆ ರಿಯಾಕ್ಟ್ ಮಾಡಿದ ಸುದೀಪ್ ಯಾವ ನನ್ನ ಮಗ ಹೇಳಿದೋ ಪ್ರತಿಯೊಬ್ಬರಿಗೂ ದೇವರು ಒಂದು ರೂಪ ನೀಡಿದಾನಮ್ಮ ಮೇಕಪ್ ನ ಯಾಕೆ ಜಾಸ್ತಿ ಹಾಕೋದು ಅಂದರೆ ಇರುವುದನ್ನ ಇನ್ನೊಂದು ಚೂರು ಚೆನ್ನಾಗಿ ಕಾಣಿಸೋಕೆ ಇರಬಹುದು ಸಂದರ್ಭಕ್ಕೆ ಅವಕಾಶ ಜಾಸ್ತಿ ಆಗಲಿ ಅಂತ ಇರಬಹುದು ನೀವು ಕಾನ್ಫಿಡೆನ್ಸ್ ಅಂದ್ರೆ ನಾನು ಕೇಳೋದು ಮೇಕಪ್ ಯಾವಾಗಿಂದ ಒಂದು ಹೆಣ್ಣಿನ ಕಾನ್ಫಿಡೆನ್ಸ್ ಆಯ್ತು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬರುವ ಸದಸ್ಯರಿಗೆ ಸೂಪರ್ ಪವರ್ ಕೊಡುವ ಹಾಗೆ ಧನುಶ್ರೀಗೂ ಒಂದು ಸ್ಪೆಷಲ್ ಪವರ್ ನೀಡಿದ್ದು ಈ ಬಾರಿ ನಾಮಿನೇಷನ್ ಪ್ರಕ್ರಿಯೆಯಿಂದ ಒಬ್ಬ ಸ್ಪರ್ಧಿಯನ್ನ ಸೇಫ್ ಮಾಡಬಹುದು ನೀವು ಯಾರನ್ನ ಸೇಫ್ ಮಾಡಲು ಬಯಸುತ್ತೀರಿ ಎಂಬುದಕ್ಕೆ ಧನುಶ್ರೀ ರಘುಗೌಡ ಹೆಸರನ್ನ ಹೇಳಿದ್ದಾರೆ ಈ ಮೂಲಕ ರಘುಗೌಡ ಅವರನ್ನ ಈ ವಾರ ಎಲಿಮಿನೇಷನ್ ಇಂದ ಸೇಫ್ ಮಾಡಲಾಗಿದೆ ಸಿನಿಮಾದ ಪ್ರಚಾರ ಕಾರ್ಯದ ಭಾಗವಾಗಿ ರಾಬರ್ಟ್ ಚಿತ್ರತಂಡ ಇಂದು ಚಿತ್ರದ ಮೇಕಿಂಗ್ ವಿಡಿಯೋ ರಿಲೀಸ್ ಮಾಡಿದೆ ರಾಬರ್ಟ್ ಚಿತ್ರದ ಮೇಕಿಂಗ್ ಅನ್ನ ಮೂರು ಸಂಚಿಕೆಗಳಾಗಿ ವಿಂಗಡಿಸಿದ್ದು ಇಂದು ಮೊದಲ ಸಂಚಿಕೆ ರಿಲೀಸ್ ಆಗಿದೆ ಸಿನಿಮಾ ರಿಲೀಸ್ಗಾಗಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದು ಸಿನಿಮಾದ ಪರಿಶ್ರಮವನ್ನ ಮೇಕಿಂಗ್ ಮೂಲಕ ಜನರಿಗೆ ತಲುಪಿಸಲು ಚಿತ್ರತಂಡ ರಾಬರ್ಟ್ ಡೈರೀಸ್ ಎಂಬ ಮೇಕಿಂಗ್ ವಿಡಿಯೋ ಮಾಡಿತು ಮೇಕಿಂಗ್ ಮೂಲಕ ಸಿನಿಮಾದ ನಿರೀಕ್ಷೆಗಳು ಇನ್ನೂ ಹೆಚ್ಚಾಗುತ್ತದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ ಮೇಕಿಂಗ್ ನಲ್ಲಿ ಚಿತ್ರ ಹೇಗೆ ಪ್ರಾರಂಭವಾಗಿದ್ದು ಎಷ್ಟು ಜನರ ಪರಿಶ್ರಮವಿತ್ತು ಹೇಗೆ ಸಿನಿಮಾ ಸೆಟ್ ಏರಿತು ಎಂದು ಚಿತ್ರತಂಡ ವಿವರಿಸಿದೆ ಸಿನಿಮಾದಂತೆಯೇ ಕುತೂಹಲವಾಗಿ ನೋಡುವ ಸಿನಿಮಾದ ಮೇಕಿಂಗ್ ಅನ್ನ ರಾಬರ್ಟ್ ಸಿನಿಮಾ ರಿಲೀಸ್ ಮಾಡಿದ್ದು ರಾಬರ್ಟ್ ಡೈರೀಸ್ ಹೆಸರಿನಲ್ಲಿ ಇಂದು ನಾಳೆ ನಾಳಿತ್ತು ಎಂದು ಮೂರು ಸಂಚಿಕೆಯಾಗಿ ಸಿನಿಮಾದ ಮೇಕಿಂಗ್ ಅನ್ನ ಆನಂದ್ ಆಡಿಯೋ ಯೂಟ್ಯೂಬ್ ಚಾನೆಲ್ ನಲ್ಲಿ ರಿಲೀಸ್ ಮಾಡಲಾಗಿದ್ದು ಮೇಕಿಂಗ್ ಗೆ ಭಾರಿ ಪ್ರಶಂಸೆ ವ್ಯಕ್ತವಾಗಿದೆ ಮಾರ್ಚ್ 11ಕ್ಕೆ ಡಿಬಾ ಸಿನಿಮಾ ರಾಬರ್ಟ್ ನೋಡಲು ಅಭಿಮಾನಿಗಳು ಕಾತುರರಾಗಿದ್ದು ಇನ್ನು ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗುತ್ತೆ ಅಂದರೆ ತಿಂಗಳುಗಳ ಮುಂಚೆಯೇ ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳ ಅಪ್ಪರ ಆರಂಭವಾಗಿದೆ ಶಬರಿ ಮುಂದೆ ಸೋಲೋದು ಗೊತ್ತು ರಾವಣನ ಮುಂದೆ ಗೆಲ್ಲೋದು ಗೊತ್ತು ಕೌಂಟ್ ಡೌನ್ ಸ್ಟಾರ್ಟ್ಸ್ ಫೆಬ್ರವರಿ ಕೊನೆಯ ವಾರದಿಂದಲೇ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ ಹೈದರಾಬಾದ್ನಲ್ಲಿ ಪ್ರೀ ರಿಲೀಸ್ ಕಾರ್ಯಕ್ರಮದ ಮೂಲಕ ಚಾಲನೆ ನೀಡಲಾಗಿತ್ತು ನಂತರ ಹುಬ್ಬಳ್ಳಿಯಲ್ಲಿ ಪ್ರೀ ರಿಲೀಸ್ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಲಾಗಿತ್ತು ಅದಕ್ಕೆ ದರ್ಶನ್ ಅಭಿಮಾನಿಗಳ ದಂಡೆ ಹರಿದು ಬಂದಿತ್ತು ಇನ್ನು ಇದಾದ ನಂತರ ಸಾಮಾಜಿಕ ಜಾಲತಾಣ ಹಾಗೂ ಸಂದರ್ಶನಗಳ ಮೂಲಕ ರಾಬರ್ಟ್ ಚಿತ್ರತಂಡ ಚಿತ್ರದ ಪ್ರಚಾರದಲ್ಲಿ ತೊಡಗಿದ್ದು ಈ ಸಿನಿಮಾ ಕನ್ನಡ ಹಾಗೂ ತೆಲುಗಿನಲ್ಲಿ ರಿಲೀಸ್ ಆಗಲಿದೆ ಬಾಲಿವುಡ್ನ ಖ್ಯಾತ ನಟಿ ಪ್ರಿಯಾಂಕಾ ಚೋಪ್ರಾ ನಟನೆಯೊಂದಿಗೆ ಇದೀಗ ಹೋಟೆಲ್ ಉದ್ಯಮದತ್ತ ಮುಖ ಮಾಡಿದ್ದು ಸೋನಾ ಎಂಬ ನಾಮಾಂಕಿತ ರೆಸ್ಟೋರೆಂಟ್ ಒಂದನ್ನ ಅಮೆರಿಕದಲ್ಲಿ ತೆರೆಯಲು ತಯಾರಿ ನಡೆಸಿದ್ದಾರೆ ಬಾಲಿವುಡ್ ಬೆಡಗಿ ಪ್ರಿಯಾಂಕಾ ಚೋಪ್ರಾ ನಟನೆ ಮಾತ್ರವಲ್ಲದೆ ಇದೀಗ ತಮ್ಮದೇ ಆದ ಹೋಟೆಲ್ ಒಂದನ್ನ ಶುರು ಮಾಡುತ್ತಿದ್ದು ಈ ವಿಷಯವನ್ನ ಪ್ರಿಯಾಂಕಾ 2019ರಲ್ಲಿ ತನ್ನ ಪತಿ ಸಿಂಗರ್ ನಿಕ್ ಜೋನಸ್ ಹಾಗೂ ತಾಯಿ ಮಧು ಚೋಪ್ರಾ ಜೊತೆಗೆ ರೆಸ್ಟೋರೆಂಟ್ ಪೂರ್ವ ತಯಾರಿಯ ಭೂಮಿ ಪೂಜೆಯ ಮಾಡಿದ ಫೋಟೋವನ್ನ ಹಂಚಿಕೊಂಡಿದ್ರು ಇದೀಗ ಇನ್ನೇನು ಕೆಲವೇ ದಿನಗಳಲ್ಲಿ ಸೋನಾ ಎಂಬ ಹೆಸರಿನ ರೆಸ್ಟೋರೆಂಟ್ ಶುಭಾರಂಭಗೊಳ್ಳಲಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ ಅಮೆರಿಕದಲ್ಲಿ ಭಾರತೀಯ ಮಾದರಿಯ ಅಡುಗೆ ತಯಾರಿಸಲು ರೆಸ್ಟೋರೆಂಟ್ನಲ್ಲಿ ಪ್ರಸಿದ್ಧ ಶೆಫ್ ಹರಿ ನಾಯಕ್ ಅವರನ್ನ ಹೆಡ್ ಶೆಫ್ ಆಗಿ ನೇಮಿಸಿಕೊಳ್ಳಲಾಗಿದೆ ಭಾರತದ ಖಾದ್ಯಗಳನ್ನ ಇಲ್ಲಿ ತಯಾರಿಸಿ ಇಲ್ಲಿನ ಜನರಿಗೆ ಉಣಬಡಿಸಲು ನಾವು ತಯಾರಾಗಿದ್ದೇವೆ ಹೊಸ ಮಾದರಿಯ ರುಚಿ ಹಾಗೂ ಸ್ವಾದಭರಿತ ನೂತನ ಮೆನು ಕಾರ್ಡ್ ಅನ್ನ ನಮ್ಮ ಪ್ರಸಿದ್ಧ ಶೆಫ್ ಹರಿ ನಾಯಕ್ ಅವರು ತಯಾರಿಸಲಿದ್ದಾರೆ ಎಂದು ಪ್ರಿಯಾಂಕಾ ವಿವರಿಸಿದ್ದಾರೆ ಇನ್ನು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಖುಷಿ ಹಂಚಿಕೊಂಡಿರುವ ಪ್ರಿಯಾಂಕಾ ಸೋನಾವನ್ನ ತೆರೆಯಲು ನಾನು ಕಾತುರಳಾಗಿದ್ದು ಈ ರೆಸ್ಟೋರೆಂಟ್ ಸಿದ್ಧಗೊಳ್ಳಲು ನನ್ನ ಉತ್ತಮ ಸ್ನೇಹಿತರಾದ ಮನೀಶ್ ಗೋಯಲ್ ಮತ್ತು ಡೇವಿಡ್ ರಾಬಿನ್ ಅವರ ನಾಯಕತ್ವ ಮುಖ್ಯವಾಗಿತ್ತು ಅವರಿಗೆ ಕೃತಜ್ಞತೆಗಳು ಎಂದಿದ್ದಾರೆ ಸಿನಿಲೋಕದ ಮತ್ತಷ್ಟು ಕಲರ್ಫುಲ್ ಸುದ್ದಿಗಳನ್ನ ನೋಡೋಣ ಸಿನಿ ಎಕ್ಸ್ಪ್ರೆಸ್ ನಲ್ಲಿ ನಟ ನಂದಮೂರಿ ಬಾಲಕೃಷ್ಣ ನಟ ಕಂ ರಾಜಕಾರಣಿಯಾದ ಬಾಲಯ್ಯರಿಗೆ ಕೋಪ ತುಸು ಜಾಸ್ತಿ ಆದ್ದರಿಂದ ಅವರನ್ನ ಕೆಣಕಿದರೆ ಅವರು ಕೋಪಗೊಂಡು ಯಾರು ಎಂದು ನೋಡದೆ ಹೊಡೆಯುತ್ತಾರೆ ಇದು ಗೊತ್ತೇ ಇದೆ ಬಾಲಯ್ಯ ಚುನಾವಣೆಯ ಪ್ರಚಾರದ ವೇಳೆ ತೆಲುಗು ದೇಶಂ ಪಕ್ಷದ ಅಭ್ಯರ್ಥಿ ವಿಪಿ ಮಂಜುಳಾ ಹಾಗೂ ಪಕ್ಷದ ಮುಖಂಡರ ಜೊತೆ ಮನೆಯೊಳಗೆ ಪ್ರತ್ಯೇಕವಾಗಿ ಸಭೆ ಮಾಡುವಾಗ ಸೋಮು ಹೆಸರಿನ ಅಭಿಮಾನಿ ಕ್ಯಾಮೆರಾದಲ್ಲಿ ಫೋಟೋ ತೆಗೆಯುವುದಕ್ಕೆ ಮುಂದಾಗಿದ್ದಾರೆ ತಕ್ಷಣವೇ ಬಾಲಯ್ಯ ಕೋಪ ನೆತ್ತಿಕೇರಿ ಯಾವುದೇ ಅನುಮತಿ ಇಲ್ಲದೆ ಕ್ಲಿಕ್ ಮಾಡಿದ್ದಕ್ಕೆ ಸೋಮು ಕಪಾಳಕ್ಕೆ ಬಾರಿಸಿದ್ದಾರೆ
ತಕ್ಷಣವೇ ಎಲ್ಲವನ್ನೂ ಡಿಲೀಟ್ ಮಾಡುವಂತೆ ಕೂಡ ಸೂಚಿಸಿದ್ದಾರೆ. ಬಾಲಯ್ಯ ಹಲ್ಲೆ ಮಾಡಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇನ್ನು ಈ ಬಗ್ಗೆ ಹೊಡೆಸಿಕೊಂಡ ವ್ಯಕ್ತಿ ವಿಡಿಯೋ ಮಾಡಿದ್ದು, ಅದರಲ್ಲಿ ಬಾಲಯ್ಯ ನನಗೆ ಹೊಡೆದಿತ್ತು, ನನಗೆ ಬೇಜಾರಿಲ್ಲ, ನಾನು ಅವರ ದೊಡ್ಡ ಅಭಿಮಾನಿ, ನನಗೆ ಖುಷಿ, ಯಾಕೆಂದರೆ ಪ್ರಚಾರದ ಸಮಯದಲ್ಲಿ ಅವರು ಯಾರಿಗೂ ಹ್ಯಾಂಡ್ ಶೇಕ್ ಕೂಡ ಮಾಡಿಲ್ಲ, ನನ್ನನ್ನ ಸ್ಪರ್ಶಿಸಿದ್ದಾರೆ ಎಂದು ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ವುಮೆನ್ಸ್ ಡೇ ಪ್ರಯುಕ್ತ ತಮ್ಮ ಪುಟ್ಟ ಕಂದನ ಫೋಟೋವನ್ನ ಕರೀನಾ ಕಪೂರ್ ಹಾಗೂ ಅನುಷ್ಕಾ ಶರ್ಮಾ ಮೊದಲ ಬಾರಿಗೆ ಶೇರ್ ಮಾಡಿಕೊಂಡಿದ್ದಾರೆ. ಕರೀನಾ ಕಪೂರ್ ಎರಡನೇ ಗಂಡು ಮಗುವನ್ನ ಜೊತೆ ತೆಗೆದುಕೊಂಡ ಫೋಟೋವನ್ನ ಹಂಚಿಕೊಂಡಿದ್ದು ಮಹಿಳಾ ದಿನಾಚರಣೆಯ ಶುಭಾಶಯವನ್ನ ತಿಳಿಸಿದ್ದಾರೆ. ಇನ್ನು ಇತ್ತ ವಿರಾಟ್ ಕೊಹ್ಲಿ ಕೂಡ ಅನುಷ್ಕಾ ಹಾಗೂ ತನ್ನ ಮುದ್ದು ಮಗುವಿನ ಫೋಟೋ ಹಂಚಿಕೊಂಡು, ನನ್ನ ಜೀವನದ ಅತ್ಯಂತ ಸ್ಟ್ರಾಂಗ್, ಸಹಾನುಭೂತಿ ಮತ್ತು ಪವರ್ಫುಲ್ ಮಹಿಳೆ ಎಂದು, ತಾಯಿಯಂತೆ ಬೆಳೆಯಲು ಹೊರಟಿರುವ ಮಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಂದು ಬರೆದುಕೊಂಡಿದ್ದಾರೆ. ಬೇಬಿ ಬಂಪ್ ತೋರಿಸುತ್ತಾ ಹಾಟ್ ಫೋಟೋಶೂಟ್ಗೆ ಪೋಸ್ ಕೊಟ್ಟ ತುಂಬು ಗರ್ಭಿಣಿ ನಟಿ ಮಯೂರಿ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿವೆ. ಇದು ತುಂಬಾ ವಿಶೇಷವಾಗಿದೆ. ಬೇಬಿ ಶೀಘ್ರದಲ್ಲೇ ಆಗಮಿಸಲಿದೆ ಎಂದು ಬರೆದುಕೊಂಡು ಬೇಬಿ ಬಂಪ್ನ ಹಾಟ್ ಫೋಟೋಗಳನ್ನ ಮಯೂರಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳನ್ನ ನೋಡಿದ ನೆಟ್ಟಿಗರಿಂದ ಕಮೆಂಟ್ಗಳ ಮೂಲಕ ಶುಭಾಶಯ ತಿಳಿಸಿದ್ದಾರೆ. ಪಗರು ಸಿನಿಮಾಗಾಗಿ ಗಟ್ಟ ಕೂದಲನ್ನ ಬಿಟ್ಟಿದ್ದ ಧ್ರುವ ಇದೀಗ ಕಂಪ್ಲೀಟ್ ಲುಕ್ ಚೇಂಜ್ ಆಗಿದ್ದು, ಧ್ರುವ ಹೊಸ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಆಂಜನೇಯ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹೊಸ ಲುಕ್ನಲ್ಲಿ ಭೇಟಿ ನೀಡಿದ್ದು, ಧ್ರುವಕ್ಕೆ ಹುಡುಗಿಯರು ಹೂಗುಚ್ಛ ನೀಡಿ ಬರಮಾಡಿಕೊಟ್ಟಿದ್ದಾರೆ. ಈ ಹೊಸ ಲುಕ್ ಮುಂದಿನ ಸಿನಿಮಾಗಾಗಿಯೇ ಎಂದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಳಿಗಾಗಿ ಕೀಪ್ ವಾಚಿಂಗ್ ನ್ಯೂಸ್ ಅಲರ್ಟ್. ನಿಮ್ಮಿಂದ ನಿಮಗಾಗಿ.